ಇವತ್ತು ನಾನು ಸ್ವೀಟ್ ಸ್ಟಾಲಲ್ಲಿ ಸಿಗುವಂತಹ ಬಾಯಲ್ಲಿಟ್ಟರೆ ಕರಗುವಂತಹ ರಸಗುಲ್ಲಾವನ್ನು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಪ್ಯಾನಲ್ಲಿ ಒಂದು ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ. ಹಾಲು ಬಿಸಿ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ವಿನಿಗರನ್ನು ಹಾಕ್ಕೊಳ್ತೀನಿ. ಯಾಕೆಂತಂದರೆ ಹಾಲನ್ನು ನಾವು ಒಡ್ಕೊಳ್ಬೇಕು. ಅದಕ್ಕೆ ಹಾಲನ್ನು ಒಡೆಯೋದಕ್ಕೆ ಬೇಕಿದ್ರೆ ನಾವು ನಿಂಬೆಹಣ್ಣಿನ ರಸವನ್ನು ಬೇಕಾದರೂ ಹಾಕ್ಕೋಬೋದು. ಆದರೆ ನಿಂಬೆಹಣ್ಣಿನ ರಸವನ್ನು ಹಾಕೋದ್ರಿಂದ ಹಾಲು ಒಡೆಯೋದು ಸ್ವಲ್ಪ ಲೇಟ್ ಆಗ್ಬೋದು. ಆದ್ದರಿಂದ ನಾನು ವಿನಿಗರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಬಿಸಿಯಾಗಿ ಉಕ್ಕಿ ಬರ್ತಾ ಇದೆ. ಈಗ ನಾನು ಈ 1 ಟೇಬಲ್ ಸ್ಪೂನು ವಿನಿಗರನ್ನು ಹಾಕ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ವಿನಿಗರ್ಗೆ ಹಾಲು ಅಷ್ಟು ಚೆನ್ನಾಗಿ ಒಡೆದಿಲ್ಲ ನೋಡಿ. ಅದಕ್ಕೆ ನಾನು ಇನ್ನೊಂದು ಟೇಬಲ್ ಸ್ಪೂನು ವಿನಿಗರನ್ನು ಹಾಕ್ಕೊಳ್ತೀನಿ. ಇನ್ನೊಂದು ಟೇಬಲ್ ಸ್ಪೂನ್ ವಿನಿಗರನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಹಾಲು ಎಷ್ಟು ಚೆನ್ನಾಗಿ ಒಡೆದಿದೆ. ಈಗ ನಾನು ಒಂದು 5 ಮಿನಿಟ್ಸು ಹಾಲನ್ನು ತಣ್ಣಗಾಗಕ್ಕೆ ಬಿಡ್ತೀನಿ. ಇಲ್ಲಿ ನಾನೊಂದು ಪಾತ್ರೆಯನ್ನು ತೊಗೊಂಡಿದ್ದೀನಿ, ಒಂದು ಚಲ್ನಿಯನ್ನು ಇಟ್ಟಿದ್ದೀನಿ, ಒಂದು ಬಟ್ಟೆಯನ್ನು ಇಟ್ಟಿದ್ದೀನಿ. ಆ ಬಟ್ಟೆಯನ್ನು ನಾನು ಫುಲ್ಲು ಹೀಗೆ ಹಾಕ್ಕೊಂಡು ಇದರಲ್ಲಿ ನಾನು ಈ ಒಡೆದಿರುವ ಹಾಲನ್ನು ಸೋಸ್ಕೊಳ್ತೀನಿ. ನಮ್ಮ ಪನ್ನೀರು ರೆಡಿಯಾಗಿದೆ. ಈ ಪನ್ನೀರಲ್ಲಿ ವಿನಿಗರ್ ಕಂಟೆಂಟ್ ಇರುತ್ತೆ. ಈ ಕಂಟೆಂಟ್ ಎಲ್ಲ ಇರಬಾರ್ದು, ಅದು ಆ ಒಂದು ಫ್ಲೇವರ್ ಹೋಗಬೇಕು ಅಂತಂದರೆ ಈಗ ನಾವು ಈ ತಣ್ಣೀರನ್ನು ಅದರ ಮೇಲೆ ಹಾಕ್ತೀನಿ. ಈಗ ಫುಲ್ಲು ಅದರಲ್ಲಿರೋ ವಾಟರ್ ಕಂಟೆಂಟನ್ನೆಲ್ಲ ನಾವು ತೆಗೆದುಬಿಡೋಣ. ಪನ್ನೀರು ಈಗ ರೆಡಿಯಾಗಿದೆ. ಇದನ್ನು ಈಗ ನಾನು ಈ ರೀತಿ ಒಂದು ಗಂಟು ಕಟ್ಬಿಟ್ಟು ಇದನ್ನು ಒಂದು ಕಡೆ 1 ಗಂಟೆಯವರೆಗೆ ನೇತು ಹಾಕ್ಬಿಡ್ತೀನಿ. ಈಗ ಇದರಲ್ಲಿ ಬಂದಿರುವ ನೀರನ್ನು ನಾವು ವೇಸ್ಟ್ ಮಾಡೋ ಹಾಗಿಲ್ಲ. ಯಾವುದಾದ್ರೂ ಗಿಡಕ್ಕಾಗಲಿ ಅದಕ್ಕೆ ಹಾಕ್ಬೋದು. ಇಲ್ಲ ಅಂತಂದರೆ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ತೀವಲ್ಲ ಅದಕ್ಕೆ ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು. ಆಗಿದೆ. ನಮ್ಮ ಪನ್ನೀರನ್ನು ತೆಗೆದು ನೋಡೋಣ. ನೋಡಿ ಎಲ್ಲ ವಾಟರ್ ಎಲ್ಲ ಚೆನ್ನಾಗಿ ಹೋಗಿದೆ. ಈಗ ನಾವು ಇದನ್ನು ಒಂದು 15 to 20 ಮಿನಿಟ್ಸು ಏನು ಮಾಡಬೇಕು, ಇಲ್ಲಿ ನೋಡಿ ಈ ಭಾಗದಿಂದ ಚೆನ್ನಾಗಿ ನಾದ್ಕೊಳ್ಬೇಕು. ನೋಡಿ ಈ ರೀತಿ ನಾದ್ಕೊಳ್ಬೇಕು. ಒಂದು 15 ಮಿನಿಟ್ಸು 20 ಮಿನಿಟ್ಸು ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಪನ್ನೀರು ಮೆತ್ತಗೆ ಆಗುತ್ತೆ. ನಮ್ಮ ಪನ್ನೀರ್ ಉಂಡೆ ರೆಡಿಯಾಗಿದೆ. ನೋಡಿ ಎಷ್ಟು ಸ್ಮೂತಾಗಿದೆ. ಈಗ ನಾವು ಇದನ್ನು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಶುಗರ್ ಸಿರಪನ್ನು ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಈ ಲೋಟದಲ್ಲಿ 5 ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿದ ಲೋಟದಲ್ಲೇ ಒಂದು ಲೋಟ ಸಕ್ಕರೆಯನ್ನು ಹಾಕ್ತೀನಿ. ಫ್ಲೇವರ್ಗೋಸ್ಕರ ಒಂದೇ ಒಂದು ಏಲಕ್ಕಿಯನ್ನು ನಾನು ಸುಲಿದು ಹಾಕ್ತಾ ಇದ್ದೀನಿ. ಸಕ್ಕರೆ ಕರಗೋವರೆಗೂ ನಾನು ಸ್ವಲ್ಪ ಹೀಗೇ ಮೇಲೆ ಕೆಳಗೆ ಮಾಡ್ತಾ ಇರ್ತೀನಿ. ಸಕ್ಕರೆ ಎಲ್ಲ ಚೆನ್ನಾಗಿ ಕರಗಿದೆ, ಕುದೀತಾ ಇರಲಿ. ಅಲ್ಲಿಯವರೆಗೆ ನಾವು ಪನ್ನೀರ್ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ಪನ್ನೀರ್ ಉಂಡೆಗಳನ್ನು ಮಾಡ್ಕೊಳ್ಳೋಣ. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಪನ್ನೀರನ್ನು ತಗೊಂಡು ನಾವು ಉಂಡೆಗಳನ್ನು ಮಾಡ್ಕೊಳ್ಳೋಣ. ನೋಡಿ ನಿಮಗೆ ಎಷ್ಟು ಬೇಕಾ, ಒಂದು ಅರ್ಧ ಲೀಟ್ರು ಹಾಲಲ್ಲಿ 8ರಿಂದ 10ರಷ್ಟು ಪನ್ನೀರ್ ಉಂಡೆಗಳು ಆಗುತ್ತೆ. ನೋಡಿ ಈ ರೀತಿ ಮಾಡ್ಕೊಳ್ಳೋಣ. ಎಲ್ಲ ಉಂಡೆಗಳನ್ನು ಮಾಡ್ಕೊಳ್ತೀನಿ. ಅರ್ಧ ಲೀಟರ್ ಹಾಲಲ್ಲಿ 8 ಪನ್ನೀರ್ ಉಂಡೆಗಳು ರೆಡಿಯಾಗಿದೆ. ಈಗ ನಾವು ಇದನ್ನು ನಮ್ಮ ಶುಗರ್ ಸಿರಪ್ಪಲ್ಲಿ ಹಾಕೋಣ. ಶುಗರ್ ಸಿರಪ್ಪು ಕುದೀತಾ ಇದೆ. ಈಗ ನಾನು ಒಂದೊಂದೇ ಉಂಡೆಗಳನ್ನು ಅದರೊಳಗೆ ಹಾಕ್ತಾ ಇದ್ದೀನಿ. 10 ನಿಮಿಷ ನಾನು ಈ ಲಿಡ್ಡನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತೀನಿ. ಮತ್ತು ಒಂದು 10 ನಿಮಿಷ ಲಿಡ್ಡನ್ನು ತೆಗೆದು ಬೇಯಿಸ್ಕೊಳ್ತೀನಿ. ಈ ಶುಗರ್ ಸಿರಪ್ಪನ್ನು ಹೀರಿಕೊಂಡು ಎಷ್ಟು ದಪ್ಪ ಆಗಿದೆ. ಈಗ 10 ನಿಮಿಷ ಆಗಿದೆ. ನಾನು ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಇದು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.